ನನ್ನ ಹೆಸರು ನಾಗಭೂಷಣ್ ಅಂತ. ನಾನು ಇಲ್ಲಿ ಶಾಲೆಯ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರೌಢ ವಿಭಾಗದಲ್ಲಿ ವಿಜ್ಞಾನ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯರನ್ನು ನಾಲ್ಕು ಗುಂಪುಗಳನ್ನಾಗಿ ಮಾಡಿ ಅದರಲ್ಲಿ ನಾಲ್ಕು ಜನ ಲೀಡರ್ಗಳನ್ನಾಗಿ ಮಾಡಿ ಮತ್ತು ವಿಜ್ಞಾನ ಗಣಿತ ಶಿಕ್ಷಕರಲ್ಲದೆ ಮತ್ತು ಕಲಿಕೆಯ ಒಂದು ತಂಡ ಮತ್ತು ಐಟಿ ಫಾರ್ ಚೇಂಜ್ ತಂಡದಿಂದ ಒಳಗೊಂಡಂಥ ಒಂದು ನಾಲ್ಕು ಗುಂಪುಗಳನ್ನು ಪ್ರತ್ಯೇಕವಾಗಿ ಅಲ್ಲಿ ಆರೋಗ್ಯ ಕೇಂದ್ರಕ್ಕೆ ಮತ್ತು ಪಟ್ಟಣ ಪಂಚಾಯತಿಗೆ ಮತ್ತು ಬ್ಯಾಂಕಿಗೆ ಮತ್ತು ಪೋಸ್ಟ್ ಆಫೀಸ್ಗೆ ಪ್ರತ್ಯೇಕವಾಗಿ ವಿವಿಧ ಗುಂಪುಗಳಲ್ಲಿ ಹೋಗಿ ಅಲ್ಲಿ ಒಂದು ಕ್ಷೇತ್ರ ಅಧ್ಯಯನವನ್ನು ಏನಂತಂದರೆ ಮಾಡಿದರು. ಉದಾಹರಣೆಗೆ ಹೇಳಬೇಕಂತಂದರೆ ಈಗ ಒಂಬತ್ತನೇ ತರಗತಿಯಲ್ಲಿ ವಿದ್ಯುತ್ಕಾಂತೀಯ ವಿಕಿರಣ ಅಂತಕ್ಕಂಥ ಒಂದು ಘಟಕ ಇದೆ. ಅದರಲ್ಲಿ ವಿದ್ಯುತ್ಕಾಂತೀಯ ವಿಕಿರಣಗಳು ಯಾವುವು, ಅದರ ವಿಧಗಳು ಯಾವುವು ಅಂತಕ್ಕಂಥದ್ದು ಇತ್ತು. ಅದರಲ್ಲಿ ಮುಖ್ಯವಾಗಿ ಎಕ್ಸ್ ಕಿರಣಗಳ ಒಂದು ಉಪಯೋಗ ಅದರ ಬಗ್ಗೆ ಇತ್ತು. ಅದರಲ್ಲಿ ಎಕ್ಸ್ ಕಿರಣಗಳ ಉಪಯೋಗ, ಎಕ್ಸ್ರೇ ಯಾವ ರೀತಿಯಿಂದ ಉಪಕರಣ ಇರ್ತದೆ, ಅದರಿಂದ ಉಪಯೋಗ ಏನು, ಹಾನಿ ಅನ್ನತಕ್ಕಂಥದ್ದು ನಾವು ಅಲ್ಲಿ ಆಸ್ಪತ್ರೆಯಲ್ಲಿ ಲೈವ್ ಆಗಿ ನೋಡಿದಾಗ ಅದನ್ನು ಯಂತ್ರವನ್ನು ಮತ್ತು ಅದರ ತೆಗಿತಕ್ಕಂಥ ಒಂದು ವಿಧಾನವನ್ನು ಅಲ್ಲಿರ್ತಕ್ಕಂಥ ಆಪರೇಟರನ್ನು ಎಲ್ಲ ವಿಚಾರ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ, ಅದರಿಂದ ಏನು ರೇಡಿಯೇಷನ್ ಆಗ್ತೈತೆ, ಅದರಿಂದ ಏನು ಉಪಯೋಗ ಆಗ್ತೈತೆ, ಉಪಯುಕ್ತ ಉಪಯುಕ್ತತೆ ಎಲ್ಲವನ್ನು ವಿಜ್ಞಾನದವನು ನಮ್ಮ ದಿನನಿತ್ಯ ಜೀವನದಲ್ಲಿ ಯಾವ ರೀತಿಯಿಂದ ನಮಗೆ ಅನುಕೂಲವಾಗಿದೆ ಅಂತಕ್ಕಂಥದ್ದು ಏನದಂತಂದರೆ ಕಣ್ಣಾರೆ ಏನದಂತಂದರೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೊಟ್ಟರು. ಅದಲ್ಲದೆ ಮತ್ತು ಪ್ರಯೋಗಶಾಲೆಯಲ್ಲಿ ಹೋಗಿ ಅನೇಕ ರೋಗಗಳ ಒಂದು ತಪಾಸಣೆ ಯಾವ ರೀತಿಯಿಂದ ಆಗ್ತದೆ, ಬ್ಲಡ್ ಟೆಸ್ಟ್ ಯಾವ ರೀತಿಯಿಂದ ಮಾಡ್ತಾರೆ, ಬರೀ ಬಯಾಲಜಿಗೆ ಸಂಬಂಧಪಟ್ಟದ್ದೇ ಅಲ್ಲ, ಫಿಸಿಕ್ಸಿಗೆ ಸಂಬಂಧಪಟ್ಟಿದ್ದು, ಕೆಮಿಸ್ಟ್ರಿಗೆ ಸಂಬಂಧಪಟ್ಟಿದ್ದು, ಫಿಸಿಯಾಲಜಿಗೆ ಸಂಬಂಧ ಮಾನವನ ಶರೀರಶಾಸ್ತ್ರದ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಆ ಪ್ರಯೋಗಶಾಲೆಯಲ್ಲಿ ಒಳಗೊಂಡಿತ್ತು. ಮುಖ್ಯವಾಗಿ ಸೆಂಟ್ರಿಫ್ಯೂಜ್, ಉದಾಹರಣೆಗೆ ಸೆಂಟ್ರಿಫ್ಯೂಜ್ ಅಂತಕ್ಕಂಥ ಮಷಿನ್ ಅಲ್ಲಿ ತೋರಿಸಿದ್ವಿ. ಅಲ್ಲಿ ಬರೀ ಏನು ಸೆಂಟ್ರಿಪಿಟಲ್ ಫೋರ್ಸ್ ಅಲ್ಲದೆ ಏನಂತಂದರೆ ಅಲ್ಲಿಂದ ರಕ್ತದಲ್ಲಿರ್ತಕ್ಕಂಥ ಕಣಗಳನ್ನು ಯಾವ ರೀತಿಯಿಂದ ಬೇರ್ಪಡಿಸ್ಬೋದು ಅಂತಕ್ಕಂಥದ್ದು ಎಲ್ಲ ಒಂದು ಮಾಹಿತಿ ಇತ್ತು. ಅದಲ್ಲದೆ ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪನ್ನು ನೋಡಿ ಮಕ್ಕಳಿಗೆ ನಿಜವಾಗಿರ್ತಕ್ಕಂಥ ವೈಟ್ ಬ್ಲಡ್ ಮತ್ತು ರೆಡ್ ಬ್ಲಡ್ ಸೆಲ್ಸನ್ನು ಅಲ್ಲಿನ ಸಿಬ್ಬಂದಿಗಳು ಎಲ್ಲರಿಗೂ ಹಾಕಿ ತೋರಿಸಿದರು. ಮತ್ತು ಬ್ಯಾಕ್ಟೀರಿಯಾಗಳು, ಮಲೇರಿಯಾ ಮತ್ತು ಬ್ಲಡ್ ಟೆಸ್ಟ್ ಯಾವ ರೀತಿಯಿಂದ ಮಾಡ್ತಾರೆ ಅಂತಕ್ಕಂಥದ್ದು ಎಲ್ಲ ಒಂದು ಚಿತ್ರಣ ಸಂಪೂರ್ಣವಾಗಿ ಕೊಟ್ಟರು. ಅದೇ ಅಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಆಸ್ಪತ್ರೆಯ ಒಂದು ಏನಂತ ಹೇಳ್ತೀವಿ ಅದು ಸಿಟಿಜನ್ ಚಾರ್ಟ್ ಅಂತ ಏನು ಹೇಳ್ತೀವಿ, ಅಂದರೆ ಯಾರು ಯಾವಾಗ ಹೆಂಗೆ ಏನು ಮಾಡಬೇಕು ಅಂತಕ್ಕಂಥದ್ದು, ಏನೇನು ಸೌಲಭ್ಯಗಳು ಆಸ್ಪತ್ರೆಯಲ್ಲಿ ಇವೆ ಅಂತಕ್ಕಂಥದ್ದು ಎಲ್ಲ ಮಾಹಿತಿಯನ್ನು ಕೊಟ್ಟರು. ಅವರು ಸ್ಟೆಥೋಸ್ಕೋಪ್ ಅವರಲ್ಲಿರ್ತಕ್ಕಂಥ ಸ್ಟೆಥೋಸ್ಕೋಪ್ ಎಲ್ಲ ವಿದ್ಯಾರ್ಥಿಗಳಿಗೆ ಕಿವಿಗೆ ಹಚ್ಚಿ ಅವರು ಸಹಿತ ನೋಡ್ತಕ್ಕಂಥ ಒಂದು ಲೈವ್ ಏನದಂತಂದರೆ ಅದು ಆಗಿತ್ತು. ಅದೇ ರೀತಿಯಿಂದ ರಕ್ತದ ಒತ್ತಡವನ್ನು ನೋಡ್ತಕ್ಕಂಥ ಸ್ಪೆಗ್ನೋಮೀಟರ್ ಸಹಿತ ಎಲ್ಲ ವಿದ್ಯಾರ್ಥಿಗಳು ಏನಂತಂದರೆ ನೋಡಿ ಅದರಿಂದ ಎಲ್ಲ ಒಂದು ನೋಡಿದ್ದು ಭಾಳ ಉಪಯುಕ್ತತೆಯಾಯಿತು. ಒಟ್ಟಿನಲ್ಲಿ ಆ ಒಂದು ಹಾಸ್ಪಿಟಲ್ಗೆ ಹೋಗಿರ್ತಕ್ಕಂಥ ಅಧ್ಯಯ ಏನಂತಂದರೆ ಬರೀ ನಾವು ನಾಲ್ಕು ಗೋಡೆಗಳ ಮಧ್ಯೆ ಏನಾದ್ರ ಪಾಠ ಹೇಳಿ ಆ ಮಕ್ಕಳಿಗೆ ಏನದಂತಂದರೆ ಒಂದು ಯಾವುದೇ ಒಂದು ಕಲ್ಪನೆಗಳಲ್ಲಿ ಹೋಗಲಾರದೆ ಆ ವಿಜ್ಞಾನನೇ ಅಂದರೆ ಪಾಠ ಬೋಧನೆಯೇ ಬೇರೆ, ನಮ್ಮ ದಿನನಿತ್ಯದ ಚಟುವಟಿಕೆ ಬೇರೆ, ನಮ್ಮ ಸುತ್ತಮುತ್ತಲಿನ ಆಗೋಗ್ತಕ್ಕಂಥ ಬೇರೆ ಅಂತ ಆ ಒಂದೇನು ಅಂತರ ಇದೆ ಅಲ್ಲ, ಆ ಅಂತರ ಏನಾಗಿತ್ತು ಆ ಒಂದು ಕ್ಷೇತ್ರ ಅಧ್ಯಯನದಿಂದ ಬಹಳಷ್ಟು ಕಡಿಮೆ ಆಯಿತು, ಗ್ಯಾಪು ಫಿಲ್ಲಿಂಗ್ ಆಯಿತು. ಇಂಥವು ನಿರಂತರವಾಗಿ ಒಂದು ಘಟಕ ಆದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಿಂದ ಲರ್ನಿಂಗ್ ಬೈ ಡೂಯಿಂಗ್ ಮಾಡ್ತಾಯಿದ್ರೆ ಇನ್ನೂ ಭಾಳ ಒಂದು ಉತ್ತಮ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮ ಈಗಾಗಲೇ ಮೊದಲೆಲ್ಲ ನಮ್ಮ ಇಲಾಖೆಯಲ್ಲಿ ಜಾಸ್ತಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಆದರೆ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ಎಲ್ಲ ಸ್ವಲ್ಪ ಕಾಗದದಲ್ಲಿ ಇರ್ತದೆ, ಹಿಂಗೆ ಇಂಥವ್ರು ಕಲಿಕೆಯವ್ರು ಬಂದರೆ ನಾವೇನಾದ್ರು ಹೋಗೋದಾಯಿತು, ಇಲ್ಲಾಂತಂದರೆ ನಾವು ಇಲ್ಲೇ ಕೊಡೋದಾಗ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ಇವರು ಕ್ಯಾಟಲಿಸ್ಟ್ ಆಗಿ ಸ್ವಲ್ಪ ಕೆಲಸ ಮಾಡಿದರು, ಅದನ್ನು ಸ್ವಲ್ಪ ನಮ್ಗೆ ಸಂತೋಷ ಆಯಿತು. ಅವ್ರಿಗೂ ನಾವು ವಿದ್ಯಾರ್ಥಿಗಳಿಗೂ ಸಹ ನಮ್ಮ ಬೇರೆಯವರು ಬಂದರೆ ಕೇಳ್ತಕ್ಕಂಥ ಕ್ಯೂರಿಯಾಸಿಟಿನೂ ಸ್ವಲ್ಪ ಜಾಸ್ತಿ ಆಗ್ತಿರ್ತದೆ. ಅವರು ಕಲಿಕೆಯವರು ಐ ಟಿ ಫಾರ್ ಚೇಂಜ್ ಅವರು ನಿರಂತರವಾಗಿ ಬಂದು ಹೊಸ ಹೊಸ ಏನು ತಂತ್ರಜ್ಞಾನಗಳು ಏನೇನು ಇರ್ತಾವೆ ಅವೆಲ್ಲ ಸ್ಕೂಲ್ ಶಾಲೆಯಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಹಾಯ ಮಾಡಬೇಕು ಎಲ್ಲ ಪ್ರಾಧ್ಯಾಪಕರಿಗೆ.
ಪ್ರಾಧ್ಯಾಪಕರಿಗೆ ಕೇವಲ ಒಂದು ಪಠ್ಯವನ್ನು ಯಾವ ರೀತಿಯಿಂದ ಬೋಧನೆ ಮಾಡಬೇಕಂತಕ್ಕಂಥದ್ದು ನಾವು ಚೇಂಜ್ ನೋಡೋದಷ್ಟೇ ಅಲ್ಲ, ಪಠ್ಯಕ್ಕೆ ನಾವು ಉಪಕರಣಗಳನ್ನು ತಂತ್ರಜ್ಞಾನವನ್ನು ಯಾವ ರೀತಿಯಿಂದ ಬಳಕೆ ಮಾಡಬೇಕಂತಕ್ಕಂಥದ್ದು ಇದು ಮಾಡಲಿಕ್ಕೆ ಅವರು ಸಹಾಯ ಮಾಡಬೇಕು, ಇನ್ನೂ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಐ ಟಿ ಫಾರ್ ಚೇಂಜ್ ಅಥವಾ ಕಲಿಕೆ ಅವರು ಸಾಕಷ್ಟು ಸಮಯದಲ್ಲಿ ನಮ್ಮ ಶಾಲೆಗೆ ಬಂದು ಗಣಕಯಂತ್ರಗಳ ಸುಸ್ಥಿತಿ ಬಗ್ಗೆ ಅದರ ಬಗ್ಗೆ ಮತ್ತು ಎಚ್ ಟಿ ಎಫ್ನ ಒಂದು ಉಪಯೋಗದ ಬಗ್ಗೆ ನಿರಂತರವಾಗಿ ಏನಾದರೂ ನಮಗೆ ನಮಗೆ ಸಂಪರ್ಕ ಹೊಂದಿ ಸಂಪರ್ಕ ಇಟ್ಕೊಂಡು ಒಟ್ಟಿನಲ್ಲಿ ಅದನ್ನು ನೇರವಾಗಿ ಏನಂತಂದರೆ ಮಕ್ಕಳಿಗೆ ಪ್ರಯೋಜನ ತರಲಿಕ್ಕೆ ಏನದಂತಂದರೆ ಎಲ್ಲರೂ ಒಂದು ಒಟ್ಟಾಗಿ ಒಂದು ಕೆಲಸ ಮಾಡ್ತಾಯಿದ್ರು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ವ್ಯಕ್ತಪಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಾರಣೀಕರ್ತರಿಗೆ ಏನದಂತಂದರೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತಾ ನಾನು ಮುಂದಾಗ್ತೇನೆ.